बुद्धेः द्रव्यत्वं रामानुजाचार्यमते आत्मनः धर्मभूता या बुद्धिः तस्यापि द्रव्यत्वमिष्यते तथा च श्रीभाष्यं ज्ञानमपि हि द्रव्यमेव प्रभाद्रव्यात् प्रदीपगुणभूत प्रभाद्रव्यस्य प्रदीपगुणभूतस्यैव ज्ञानस्यापि आत्मगुणभूतस्य द्रव्यत्वम् अविरुद्धमिति बुद्धेर्द्रव्यत्वे किं प्रमाणमिति चेत् अनुमानमेव तथा हि तत्त्वमुक्ताकलापे बुद्धिः द्रव्यं विकारान्वयत इतरवत् बोद्धवच्च अजडत्वादिति बुद्धिः द्रव्यं विकारवत्वात् इतरद्रव्यवत् बुद्धिः द्रव्यं स्वयं प्रकाशत्वात् आत्मवत् इत्यनुमानाभ्यां बुद्धेर्द्रव्यत्वं सिद्ध्यति यानि बुद्धेः इतराणि द्रव्याणि तानि सर्वाणि यत्किञ्चित् विकारवन्ति दृश्यन्ते तेन विकारस्य द्रव्यत्वव्याप्यत्व अवगमात् बुद्धौ च सङ्कोचविकासादिरूपविकारसत्वात् द्रव्यत्वं सिद्ध्यति एवं स्वयं प्रकाशत्वं च यत्र अस्ति तत्र द्रव्यत्वमस्ति यथा आत्मनि तद्वत् बुद्धेरपि स्वयं प्रकाशत्वात् द्रव्यत्वं सिद्ध्यति इति द्रव्यत्वगुणतयोर्विरोधाभावः ननु ज्ञानस्य द्रव्यत्वे ज्ञानरूपस्य आत्मनोऽपि द्रव्यत्वात् द्वयोरपि ज्ञानयोर्मध्ये आत्मैव धर्मे ज्ञानं धर्म एव इति नियमेन धर्मधर्मविभावः कथं घटते घटपटादिषु द्रव्येषु द्वयोः द्रव्ययोः नैतधर्मिधर्मिभावस्य अदर्शनात् ज्ञानस्य गुणत्वे तु ज्ञानरूपस्य आत्मनः न ज्ञानाश्रयत्वं सम्भवति गुणे गुणानङ्गीकारात् न च यथा प्रभाप्रभावयोः द्रव्योरपि द्रव्यत्वेऽपि प्रभावान् दीपादिरेव आश्रयः प्रभैव आश्रयी धर्मः इति नैतधर्मधर्मिभावो दृश्यते एवं ज्ञानात्मनोः द्रव्यत्वेऽपि नैतधर्मधर्मिभावः उपपद्यते इति वाच्यं प्रभायाः विशीर्णदीपावयवरूपतया दीपधर्मत्वाभावेन दृष्टान्तासिद्धेरिति चेत् अत्राहुर्भाष्यकारपादाः एकमेव तेजोद्रव्यं प्रभाप्रभावद्रूपेण अवतिष्ठते यद्यपि प्रभावद्रव्याश्रितत्वेन परतन्त्रतया गुणभूता तथापि प्रभा तेजोद्रव्यमेव न तु यथा सौक्रियादिकं स्वाश्रयात् अन्यत्र न गच्छति न वा रूपाश्रयः इति विद्यते गुणत्वं प्रभा तु स्वाश्रयादन्यत्रापि व्याप्नोति रूपवती चेत् सौक्रियादिगुणवैलक्षण्याद् गुणत्वं नार्हति इति ज्ञानस्य सङ्कोचविकासौ आत्मधर्मबोधज्ञानस्य स्वतः सर्वविषयकत्वं स्वभावः सर्वविषयकत्वं सर्ववस्तुसम्बन्धार्हत्वं सम्बन्धस्य संयोग संयुक्ताश्रितत्व अन्यतरस्य अन्यतररूपः इति पूर्वमेव उक्तं संसारावस्थायां ज्ञानं कर्मणा सङ्कुचितम् अतः सर्वविषयसम्बद्धो न भवति सम्बद्धं न भवति मोक्षदशायां तु प्रतिबन्धकस्य कर्मणः निवृत्तेः निरतिशयवेगशालित्वाच्च सहसैव ज्ञानं सकलविषयसंयोगि भवति अत एव मुक्तः सर्वज्ञः इत्युच्यते सर्वज्ञः इत्यस्य सर्वविषयसंयुक्तज्ञानवान् इत्यर्थः अयञ्च विषयः सूत्रकारेण सूचितः यथा हि ज्ञातिगणे सशब्दोन्मानाभ्याञ्च इति सूत्रेण जीवात्मनः अणुत्वं साधयामास चतुर्थाध्याये चतुर्थपादे अभावादिगणे तन्वात्मा अणुपरिमाणः इत्युक्तं तथासि कथम् अनेकशरीरेषु एकस्य अणोः आत्माभिमानसम्भवः इत्याशङ्क्य प्रदीपवदावेशस्तथा हि दर्शयति इति सूत्रयां बभूव यथा प्रदीपस्य एकस्य एकस्मिन् देशे वर्तमानस्य देशान्तरव्याप्तिः तथा आत्मनोपि एकदेशस्थितस्यैव स्वधर्मचैतन्येन सर्वशरीरावेशो नानुपपन्नः इयान् विशेषः अमुक्तस्य कर्मणा सङ्गीतज्ञानस्य देहान्तरेषु आत्माभिमानानुगुणाव्याप्तिः न भवति मुक्तस्य तु असङ्कुचितज्ञानस्य यथा सङ्कल्पम् आत्माभिमानानुगुणा इदमिति ग्रहणानुगुणा च व्याप्तिः नानुपन्ना अत्र पूर्वम् उक्तः विषयः ज्ञानस्य धर्मभूतज्ञानस्य आत्मस्व
ಸ್ವಾಭಾವಿಕಸ್ಯ ನಿತ್ಯಸ್ಯ ಆತ್ಮನಃ ಸ್ವಾಭಾವಿಕ ಧರ್ಮತ್ವಾದೇ ಜ್ಞಾನಸ್ಯಾಪಿ ನಿತ್ಯತ್ವಂ ಇದೆ ಉಕ್ತಂ ತಸ್ಯ ಏವಂ ವದತಾಂ ಅಯಂ ಅನುಚ್ಛಿತಿ ಧರ್ಮ ಇದೆ ವರ್ತದೆ ಅವಿನಾಶೀವ ಅರೇ ಅಯಮಾತ್ಮ ಅನುಚ್ಛಿತಿ ಧರ್ಮ ಇದೆ ಅಸ್ತಿ ತೇನ ಕಿಂ ಜ್ಞಾಯತೆ ಆತ್ಮನಃ ವಿನಾಶೋ ನಾಸ್ತಿ ಅನುಚ್ಛಿತಿ ಧರ್ಮ ಇತ್ಯಸ್ಯ ನ ಉಚ್ಛಿತಿ ಅನುಚ್ಛಿತಿ ಅನುಚ್ಛಿತಿ ಧರ್ಮ ಯಸ್ಯ ಸಹ ಅನುಚ್ಛಿತಿ ಧರ್ಮ ಇದೆ ಬಹುರಿ ಮಹಿ ತತ್ಪುರಪೂರ್ವಕ ಬಹುರಿ ಸಮಾಸ ಅಸ್ಮಭಿ ಏವಂ ವ್ಯಾಖ್ಯಾನಂ ಕ್ರಿಯತೆ ಉಚ್ಛಿತಿ ಯಸ್ಯ ನಾಸ್ತಿ ತಾದೃಶ ಧರ್ಮವಾನ್ ಆತ್ಮ ಧರ್ಮಭೂತ ಜ್ಞಾನಸ್ಯ ನಾಶವೂ ನಾಸ್ತಿ ಅತಃ ಅವಿನಾಶಿ ಜ್ಞಾನವಾನ್ ಆತ್ಮ ಇದು ಉಕ್ತಂ ತೇನ ಜ್ಞಾನಸ್ಯ ವಿನಾಶವೂ ನಾಸ್ತಿ ಇತಿ ಅವಗಮ್ಯತೆ ಜ್ಞಾನಸ್ಯ ಉತ್ಪತ್ತಿರಪಿ ನಾಸ್ತಿ ಇತಿ ಇದೆ ಜ್ಞಾನಂ ನಿತ್ಯಂ ಇತ್ಯತ್ರ ಇದಂ ವಾಕ್ಯಂ ಕಥಂ ಪ್ರಮಾಣಂ ಭವೇತೆ ಅವಿನಾಶಿ ಜ್ಞಾನವಾನ್ ಇತಿ ವಕ್ತುಂ ಶಕ್ಯತೆ ಅನುತ್ಪನ್ನ ಉತ್ಪತ್ತಿರಹಿತ ಜ್ಞಾನವಾನ್ ಇತಿ ವಕ್ತವ್ಯಂ ಕಿಲ ತತ್ ಕಥಂ ಇತಿ ಶಂಕಾಯಾಂ ಅದರ ಆಗಮ ಪ್ರಾಮಾಣ್ಯ ಕಶ್ಚನ ಶ್ಲೋಕ ಕಾದಿನ ಕಾರಿಕನ ವರ್ತತೆ ಯಹ ಜ್ಞಾನಂ ತಾವತ್ ಭಾವರೂಪಂ ಆತನ ಜ್ಞಾನಂ ಭಾವರೂಪಂ ಭಾವರೂಪಸ್ಯ ಜ್ಞಾನಸ್ಯ ವಿನಾಶೋ ನಾಸ್ತಿ ಇತಿ ಅನುಚ್ಛಿತಿ ಧರ್ಮ ಇತ್ಯನೇನ ಅವಗಮ್ಯತೆ ಭಾವರೂಪಸ್ಯ ಜ್ಞಾನಸ್ಯ ವಿನಾಶೋ ನಾಸ್ತಿ ಇತ್ಯುಕ್ತ್ಯ ಉತ್ಪತ್ತಿರಪಿ ನಾಸ್ತಿ ಇತಿ ಅವಗಮ್ಯತೆ ಲೋಕೆ ಅನುತ್ಪನ್ನ ಪದಾರ್ಥ ಅವಿನಾಶಿ ನಭವತಿ ಯಥಾ ಇದಾನಿಂ ಅನುತ್ಪನ್ನ ಪದಾರ್ಥ ಪ್ರಾಗ್ಭಾವ ಇತಿ ವದಂತಿ ಧ್ವಂಸ ಉತ್ಪನ್ನ ಪದಾರ್ಥ ಅನುತ್ಪನ್ನಸ್ಯ ಪ್ರಾಗ್ಭಾವಸ್ಯ ನಾಶವೂ ವರ್ತದೆ ಇದಾನಿ ಜ್ಞಾನಂತು ಭಾವರೂಪಂ ಭಾವರೂಪಸ್ಯ ಜ್ಞಾನಸ್ಯ ವಿನಾಶೋ ನಾಸ್ತಿ ಇತಿ ಶ್ರುತಿಯ ಕಥನೇನ ಉತ್ಪತ್ತಿರಪಿ ನಾಸ್ತಿ ಇತಿ ಅವಗಮ್ಯತೆ ಕುತೆ ಇತ್ಯುಕ್ತೆ ಪ್ರಾಗ್ಭಾವಸ್ಯ ಅಭಾವಸ್ಯ ತು ಉತ್ಪತ್ತಿರಹಿತಸ್ಯ ವಿನಾಶಃ ಭವತಿ ಪ್ರಾಗ್ಭಾವಸ್ಯ ಉತ್ಪತ್ತಿ ನಾಸ್ತಿ ಧ್ವಂಸ ವರ್ತದೆ ಭಾವರೂಪ ಪದಾರ್ಥ ಉತ್ಪನ್ನ ಸಂದೆ ನನಸ್ಯತೆ ಇದು ಕೋಪಿ ದೃಶ್ಯತೆ ವಾ ಇದು ಲೋಕೆ ಉತ್ಪನ್ನ ಸರ್ವೋಪಿ ಭಾವ ಭಾವಪದಾರ್ಥ ನಶ್ಯತೆಯವ ಘಟಪದಾದಯ ಉತ್ಪನ್ನ ಸರ್ವೇಪಿ ನಶ್ಯಂತೆಯವ ಇದಾನಿ ಜ್ಞಾನಂ ತಾವತೆ ಭಾವಪದಾರ್ಥ ಘಟಾಧಿವತೆ ಭಾವಪದಾರ್ಥಸ್ಯ ಜ್ಞಾನಸ್ಯ ನಾಶವು ನಾಸ್ತಿ ಇತಿ ಕಥನೇನೈವ ಉತ್ಪತ್ತಿಯನ್ನಾಸ್ತಿ ಇತಿ ಲಭ್ಯತೆ ಉತ್ಪತ್ತಿ ಯದಿ ಸ್ಯಾತ್ ಭಾವಸ್ಯ ಜ್ಞಾನಸ್ಯ ಉತ್ಪತ್ತಿರ್ ಯದಿ ಸ್ಯಾತ್ ತರ್ಹಿ ಘಟಾಧಿವತೆ ನಾಶೋಪಿ ಸ್ಯಾತ್ ಏವಂಚ ಅಭಾವಪದಾರ್ಥಸ್ಯ ಉತ್ಪತ್ತಿಮತಃ ನಾಶವೂ ನಾಸ್ತಿ ಧ್ವಂಸಸ್ಯ ಉತ್ಪತ್ತಿಮತಃ ನಾಶವೂ ನಾಸ್ತಿ ಭಾವಪದಾರ್ಥಸ್ಯ ಉತ್ಪತ್ತಿಮತಃ ಭಾವಪದಾರ್ಥಸ್ಯ ನಾಶವೂ ನಾಸ್ತಿ ಇತಿ ಕುತ್ರಾಪಿ ದೃಷ್ಟಂ ವಾ ಅದಾಂ ಕೇಳಿರೋದು ಸಂಕೋಚ ಪ್ರಣಾಶ ಇತ್ತವರ ಧೀಗೆ ನಾಶ ಸಂಕೋಚ ಪ್ರಣಾಶ ಬರುತ್ತೆ ಇದು ಭಾವರೂಪಮಾನ ಉತ್ಪತ್ತಿ ಮತಃ ಭಾವರೂಪಸ್ಯ ದ್ರವ್ಯಸ್ಯ ಭಾವರೂಪಸ್ಯ ದ್ರವ್ಯಸ್ಯ ಉತ್ಪತ್ತಿ ಮತಃ ಉತ್ಪತ್ತಿ ಮತಃ ನಾಶವೂ ನಾಸ್ತಿ ಇದೆ ನ ದೃಶ್ಯತೆ ಸಂಕೋಚ ವಿಕಾಸವೂ ಭವಿತು ಅರ್ಹತ ಪರಂತು ಭಾಷ್ಯಕಾರಣ ವಾಯುಮಾಸ್ಯ ಅಥ ಸ್ವಾಭಾವಿಕ ಧರ್ಮ ಜ್ಞಾನಂ ಸ್ವಾಭಾವಿಕ ಧರ್ಮಸ್ಯ ತು ಆಶ್ರಯ ಆತ್ಮಾಪಿ ಸ್ವಾಭಾವಿಕ ಆಶ್ರಯಸ್ಯ ನಿತ್ಯತ್ವಾತ್ ಆಶ್ರಯ ನಾಶಾದಿ ಜ್ಞಾನಸ್ಯ ನಾಶ ವಕ್ತುಂ ನ ಶಕ್ಯತೆ ಯಥಾ ಉಷ್ಣಸ್ಪರ್ಶಸ್ಯ
ಆಶ್ರಯಭೂತವನ್ನೇ ನಾಶಃ ಭವತಿ ತಥಾ ವಕ್ತುಂ ನ ಶಕ್ಯತೆ. ಔಪಾಧಿಕ ಧರ್ಮ ಯದಿ ಭವೇತ್ ತದಾ ಆಶ್ರಯ ನಾಶೇ ನಾಶೋ ಭವಿತುಮರ್ಹತಿ. ಯಥಾ ತಾವತ್ ಸ್ಫಟಿಕೆ ಮಾಡೋ ಜಪಾಕುಸುಮರೂಪ ಉಪಾಧಿ ಸಂಬಂಧಾತ್ ರಕ್ತತ್ವ ಪ್ರತೀಯತೆ. ಜಪಾಕುಸುಮ ಅಪಗಮೇ ಗತಿ ತದ್ವತ್ ಜ್ಞಾನಂ ಯದಿ ಉಪಾಧಿ ಪ್ರಯುಕ್ತ ಭವೇತ್ ತರ್ಹಿ ಉಪಾಧಿ ನಾಶೇ ಜ್ಞಾನಮಿ ನಶ್ಯತಿ ಇದು ವಕ್ತುಂ ಶಕ್ಯತೆ. ಅತಃ ಸ್ವಾಭಾವಿಕತ್ವಾತ್ ಉಪಾಧಿನಾಶಾನ್ ನಾಶವನ್ನು ಭವತಿ, ಆಶ್ರಯನಾಶಾದಿ ನಾಶವನ್ನು ಭವತಿ, ಆಶ್ರಯಸ ನಿತ್ಯತ್ವಾತ್ ಅಥವಾ ಜ್ಞಾನಂ ನಿತ್ಯಂ ಇದೆ ಸಾಧಯತಿ. ಅದ್ವೈತಿನ ಪೃಚ್ಛಂತಿ ತತ್ರ ವಿರೋಧ ಪರಿಹಾರ ಇತಿ ಕಶ್ಚನ ಗ್ರಂಥ ವಿರೋಧ ಬರುವುದಿನ ಇತಿ ಶ್ರೀಭಾಷೆಯು ಅನೇಕೇ ವಿರೋಧ ವರ್ತಂತೆ ಇತಿ ನಿರೂಪಯತಿ ಸಹ. ತತ್ರ ಇಮಾಂ ಶಂಕಾಂ ಆಪಾದಿತವಾನ್ ಭವದ್ವಿ ಅವಿನಾ ಅನುಚ್ಛಿತಿ ಧರ್ಮ ಇತಿ ವಾಕ್ಯಂ ಉದಾಹ್ರಿಯತೆ. ಅನುಚ್ಛಿತಿ ಧರ್ಮ ಇತ್ಯಸ್ಯ ಅವಿನಾಶ ಧರ್ಮ ಯಸ್ಯ ಸಹ ಇತ್ಯರ್ಥಃ. ಅವಿನಾಶಿತ್ವಮೇ ಉಚ್ಯತೆ, ಅವಿನಾಶಿ ಧರ್ಮವತ್ವನ್ನ ಉಚ್ಯತೆ ಇತಿ ಏಕಂ ದೂಷಣ ಉಕ್ತಂತೆ. ಏಕಂ ಚೇತ್ ಅವಿನಾಶಿ ಅನುಚಿತ ಧರ್ಮ ನೈವ ಪರ್ಯಾಯಿತ ಭವೇತ್. ನ ಉಚಿತಿ ಅನುಚಿತಿ ಅವಿನಾಶ ಧರ್ಮ ಧರ್ಮ ಇತ್ಯುಕ್ತೆ ಪೌನರುಕ್ತಿ ಭವತಿ. ತ ಪೌನರುಕ್ತಿ ಪರಿಹಾರಾರ್ಥಮೇ ಅಸ್ಮಾಭಿ ನ ಉಚಿತಿ ಯಸ್ಯತ ಅನುಚಿತಿ ಅನುಚಿತಿ ಧರ್ಮ ಯಸ್ಯತ ಇತಿ ಧರ್ಮ ಧರ್ಮೇ ಅನುಚಿತ ಉಪಪಾದಿತಮಸ್ತಿ. ತದನಂತರಮಿ ಧರ್ಮಬೋಧಜ್ಞಾನಸ್ಯ ಉಚಿತಿರ್ನಾಸ್ತಿ ಇತಿ ವಕ್ತುಂ ಶಕ್ಯತೆ. ಉತ್ಪತ್ತಿರ್ನಾಸ್ತಿ ಇತಿ ಕಥಂ ಲಭ್ಯತೆ ಇತಿ ತೇನ ಪೃಷ್ಟಂ. ಸ್ವಾಭಾವಿಕಧರ್ಮತ್ವ ಸ್ವಾಭಾವಿಕತ್ವ ಬೌದ್ಧಶಬ್ದರ ವಿಪರೀತ ಕ್ರಿಯತೆ. ಅಸಾಧಾರಣ್ಯ ಅಸಾಧಾರಣ್ಯ ಅಸಾಧಾರಣ್ಯೇನ ವಿಪರೀತಾ ಭವಂತಿ ಇತಿ ಉಚ್ಯತೆ. ಅದ ಸ್ವಭಾವ ಪುರಸ್ಕೃತ್ಯ ಸ್ವಾಭಾವಿಕ ಧರ್ಮವತ್ವಾದೇವ ತದ್ವತೆಯ ವಿಪದೇಶ ಕ್ರಿಯತೆ ಭವತಿ.